ದಟ್ಟವಾದ ಕಾಡಿನಲ್ಲಿ ಒಂದು ಹೆಣ್ಣಿನ ಕೂಗಿ ಕೇಳಿ ಬರುತ್ತದೆ. ಅಲ್ಲಿಗೆ ಹೋಗಿ ನೋಡಿದರಾಯ್ತು. ನನ್ನ ಮಗನೇ, ಒಂಟಿಯನ್ನು ಸಿಕ್ಕಿದೆ ಎಂದು ಪಂಚನಾಗಿ ಬೆನ್ನತ್ತಿ ಅವಳ ಬಾಳನ್ನು ಹಾಳು ಮಾಡಲು ಹೊರಟಿವೆಯಲ್ಲ. ಒಪ್ಪಿದ ನಿನ್ನ ದೇಹವನ್ನು ಇಬ್ಬಾಗ ಮಾಡಿ ನಿನ್ನ ಬಿಸಿ ರಕ್ತ ಕುಡಿದು ಬಿಟ್ಟನು. ಯಾಚಾರ ನನಗೆ ಹೇಳ್ತಾರೆ, ನನ್ನ ಉತ್ತರ ನೀನಾರು? ನಿಮ್ಮ ಅಪ್ಪ. ಅಷ್ಟೇ ಅಲ್ಲ, ನಿಮ್ಮಂತ ಬಂಡ ಶ್ರೀಮಂತರ ರುಂಡ ತೆಗೆಯಲು ಈ ಗಂಡು ಮೆಟ್ಟಿನ ನಾಡಿನಲ್ಲಿ ಹುಟ್ಟಿ ಬಂದ ನಾನೊಬ್ಬ ಪೋಂಡ ಪರಶುರಾಮ, ಲಕ್ಷ್ಮಣ. ಪೊಂಡ ಪರಶುರಾಮನು ಅಲ್ಲ, ದಂಡ ಪರಶುರಾಮನು. ಅದು ನನಗೆ ಬೇಕಾಗಿಲ್ಲ. ಲಕ್ಷ್ಮಣ, ಹುಲಿಗೆ ತಕ್ಕ ಹುಲಿಯಾಗಿ ಬರಬೇಡ. ಸುಮ್ಮನೆ ಅವಳನ್ನು ಬಿಟ್ಟು ಹೋಗ ಇಲ್ಲಿಂದ. ಏನಾಗ ಹುಲಿಗೆ ತಕ್ಕ ಹುಲಿ ಅಷ್ಟೇ ಅಲ್ಲ, ಹುಲಿಯಾಗಿ ಮುರಿದಾಗ ಮಾತ್ರ ಈ ಕಲಿಯುಗದಲ್ಲಿ ಬದುಕಲು ಸಾಧ್ಯ. ಇಲ್ಲವಾದರೆ ನಿಮ್ಮಂತ ಕಟಕ ಜಾತಿಯ ಕುಬೇರರು ನಮ್ಮಂತ ಕಡುಬರವರನ್ನು ಕಾಲಲ್ಲಿ ನಚ್ಚಿರುತ್ತಾರೆ ಈ ಸಮಾಜದಲ್ಲಿ. ಈಗ ನಿನಗೆ ಮರ್ಯಾದೆಯಿಂದ ಹೇಳ್ತಾ ಇದ್ದೇನೆ, ಮೊದಲು ಹೊರಟು ಹೋಗಲಿಂದ. ಮರ್ಯಾದೆ ಕೊಟ್ಟು ಮಾತನಾಡೋ ಮೈಕೆ. ನಿನಗೆ ಈ ಭೂಮಿ ಮೇಲೆ ಬದುಕು ಆಸೆ ಇದ್ದರೆ ನನಗೆ ಕೈಗೆ ಸುಕ್ಕ ಚುಟ್ಟವಾಲನ್ನು ಬಿಟ್ಟು ಹೋಗು. ಇಲ್ಲದಿದ್ದರೆ ನಿನ್ನ ಯಮನ ಪಾದ ಸೇರಿಸಬೇಕಾಗುತ್ತದೆ. ಯಮನ ಪಾದ ಸೇರಿಸಲು ನೀನೇನು ಮುಕ್ಕಣ್ಣನಲ್ಲ. ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ. ನಿನ್ನಂತ ಕಾಮಕನ ಕೈಯಲ್ಲಿ ಸಿಕ್ಕುವ ದಾಡುತ್ತಿರುವ ಈ ಮಹಿಳೆಯ ಮಾನ ರಕ್ಷಣೆ ಮಾಡದೆ ಮುಂದೆ ಹೋದರೆ ಅದು ಗಂಡು ಜಾತಿಗೆ ಅವಮಾನ. ಅವಮಾನ ಅವಮಾನವೆಂದ್ರೆ ಈ ನಾಗೇಂದ್ರ ಎಡೆಮುಟ್ಟಲು ನಿನಗೂ ಸಾಧ್ಯವಿಲ್ಲ, ನಿಮ್ಮಪ್ಪಗನು ಸಾಧ್ಯವಿಲ್ಲ. ಗೌಡನ ಹರಿಸಿದ ಅನ್ನ ನನ್ನ ಮಗನೇ, ಇನ್ನು ಒಂದ್ಸಲ ನನ್ನ ಅಪ್ಪನ ವಿಷಯ ಎತ್ತಿದರೆ ಸತ್ಯವನ್ನಾಗಿ ಹೊತ್ತು ನೋಡದೆ ನಿನ್ನ ಕತ್ತು ಕೊಯ್ದು ಹೊತ್ತುಕೊಂಡು ಹೋಗಿ ನಮ್ಮ ಹತ್ತಿಯ ಹೊಲದಲ್ಲಿ ಹೋತು ಬಿಟ್ಟೆನು. ಹುಷಾರ್. ಲಕ್ಷ್ಮಣ, ಅನಾಕೊಂಡ ಜಾತಿಗೆ ಸೇರಿದ ಈ ನಾಗೇಂದ್ರಿಗೆ ಹುಷಾರ್ ಹೇಳ. ಸುಮ್ಮನೆ ಮಾತಿಗೆ ಮಾತು ಬೇಸಿ ನನ್ನ ಕಾಮದ ಪಿಟ್ಟ ನೆತ್ತಿಗೇರಿಸಿ ನಿನ್ನ ಪ್ರಾಣ ಕಳ್ಕೋಬೇಡ. ಸುಮ್ಮನೆ ಅವರನ್ನು ಬಿಟ್ಟು ಹೋಗ ಇಲ್ಲಿಂದ. ಪ್ರಾಣ ಹೋದರೂ ಮಾನಬೇಕು ಎನ್ನುವ ಜಾತಿ ನಮ್ಮದು. ಈಗ ನೀನು ಇವಳನ್ನು ಮುಟ್ಟಲು ಬಂದರೆ ಈ ರಟ್ಟಿಗೆದ ರೈತನ ಕ್ರಾಂತಿಗೆ ನೀನೇ ಮೊದಲ ಬಲೆ. ಸೋಕಿನ ಸೂಳೆ, ಹಾಲಿಗೆ ಉಕ್ಕು ಬರಬಾರದಂತೆ, ಹೆಣ್ಣಿಗೆ ಸೊಕ್ಕು ಬರಬಾರದಂತೆ. ಆದರೂ ನೀನು ಸೋಕಿನ ನನ್ನ ಕೆಣ್ಣಿಗೆ ಕೈ ಮಾಡದೆ ಅಲ್ಲ. ಮುಂದೆ ನೋಡು, ಮುಯಿಗೆ ಮುಯಿ, ಸೇಡಿಗೆ ಸೇಡು. ಇರಿಸಿಕೊಳ್ಳದೆ ಬಿಡಲಾರೆ. ಇಟ್ ಈಸ್ ಮೈ ಚಾಲೆಂಜ್ ಪ್ರಾರ್ಥನೆ. ಹೋಗಲೇ ಕಾಮ ಪಿಶಾಚಿ, ಹತ್ತು ಮೀರಿ ಕತ್ತು ಕಾಮದ ಆಟವಾಡಲು ಬಂದ ನಿನ್ನಂತ ಬುದ್ಧಿಗೇಡಿಯನ್ನು ಒತ್ತು ಬುದ್ಧಿ ಕಲಿಸುವುದೇ ನನ್ನ ಕೆಲಸ. ಹಾ ಗೋದಾವರಿ, ನೀನೇಕೆ ಕಾಡಿನ ಕಡೆ ಹೋಗಿದ್ದೆ? ಇಂದು ನಾಗರ ಪಂಚಮಿ ಹಬ್ಬವಲ್ವೇ, ಅದಕ್ಕೆ ನಾಗಪ್ಪನ ಹುತ್ತಕ್ಕೆ ಹಾಲು ಇಲ್ಲ ಅಂತ ಹೊರಟಿದ್ದೆ. ಅಷ್ಟರಲ್ಲಿ ಸಾಕು, ಮುಂದೆ ಮಾತನಾಡಬೇಡ. ನೀನೇನು ಹೇಳ್ತೀವಿ ಎಂಬುದು ನನಗೆ ಚೆನ್ನಾಗಿ ಗೊತ್ತು. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಕಾಪಾಡಿದಿರಿ. ನೀವೇ ನನ್ನ ಪಾಲಿನ ದೇವರು. ನನಗೆ ಸತಿಯ ಸ್ಥಾನ ಕೊಡಿ. ಇಲ್ಲವಾದರೆ ನನ್ನ ಜನ್ಮಕ್ಕೆಂದು ಪ್ರೀತಿ ನಾಟಕವಾಡುವ ಇಂಥ ಡೈಲಾಗ್ಗಳನ್ನು ನಾನು ಎಷ್ಟೋ ಸಿನಿಮಾಗಳಲ್ಲಿ ನೋಡಿದ್ದೇನೆ. ನೋಡಿ ಆ ರೀತಿ ನೋಡಿ, ನಾನು ನೀವು ತಿಳ್ಕೊಂಡಿರುವಂತಹ ಹೆಣ್ಣು ನಾನಲ್ಲ.
ನೋಡಿ, ತಂದೆ ತಾಯಿಯನ್ನು ಕಳೆದುಕೊಂಡ ಸಬಲಿ ಹೆಣ್ಣು ನಾನು. ಅದಕ್ಕಾಗಿ ನಿಮ್ಗೆ ಕಾಲಿಗೆ ಬಿದ್ದು ಬೇಡ್ಕೊಳ್ತೀನಿ, ನನ್ನನ್ನು ನಿಮ್ಮ ಸತಿಯನ್ನಾಗಿಸಿ ನನಗೆ ಭಾಗ್ಯದ ದೊರೆಯನ್ನು ತೋರಿಸಿ ನೀವು. ನನ್ನ ಭಾಗ್ಯದ ದೊರೆ ನೀವು. ಆಗಲಿ ಗೋದಾವಿ, ನೀನು ಹೇಳು. ಮನೆಯಲ್ಲಿ ನನ್ನ ಅಣ್ಣತಿಯರಿದ್ದಾರೆ, ಅವರನ್ನು ಒಂದು ಮಾತು ಕೇಳಿ ನಿನ್ನನ್ನೇ ಮದುವೆಯಾಗುತ್ತೇನೆ. ನಿಮ್ಮನ್ನು ಪಡೆದ ನಾನೇ ಭಾಗ್ಯಶಾಲಿ ಅಲ್ವೇನು?